ಗಾಯ್ಸ್, ವೆಲ್ಕಮ್ ಟು ಮೈ ಯೂಟ್ಯೂಬ್ ಚಾನಲ್. ಇವತ್ತಿನ ವಿಡಿಯೋ ಏನಪ್ಪ ಅಂದರೆ, ನಾನೊಂದು ನೇಚರ್ಗೆ ಹೋಗ್ತಾ ಇದ್ದೀನಿ. ಅಲ್ಲಿ ವ್ಯೂ ಏನೇನು ಇರುತ್ತಲ್ಲ ಎಲ್ಲ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಬನ್ನಿ, ಲೆಟ್ಸ್ ಗೋ. ನಾನು ಯಾವತ್ತೂ ಇಷ್ಟೊಂದು ಕಿಲೋಮೀಟ್ರ್ ಓಡಿಸೇ ಇಲ್ಲ ಸೈಕಲ್, ಬಟ್ ಇದೆ ಫಸ್ಟ್ ಟೈಮ್ ಓಡಿಸ್ತಿರೋದು. ಕಾಲು ಜಾಯಿಂಟೆಲ್ಲ ನೋಯ್ತಾ ಇದ್ದೀವಿ, ಸಿಕ್ಕಾಬಿಟ್ಟೆ ಇದೆ ನೋಡಿ. ಒಂದು ಕೈಯಲ್ಲಿ ವಾಕ್ ಮಾಡ್ಕೊಂಡು ಇನ್ನೊಂದು ಕೈಯಲ್ಲಿ ಹ್ಯಾಂಡಲ್ ಹಿಡ್ಕೊಂಡು ಓಡಿಸ್ತಾ ಇದ್ದೀನಿ. ಇದು ಘಟ್ಟ, ಇದು ದೊಡ್ಡದು. ಓಕೆ, ಅಂಬಾ ನೋಡ್ಬೇಕು ಇವಾಗ. ಫುಲ್ಲು ಗೋಲ್ಡ್ ಇದೆ ಗುರು ನೀರು. ಇಲ್ಲಿಂದ ಸ್ವಲ್ಪ ಮೇಲ್ಗಡೆ ಹೋದರೆ ಇನ್ನೊಂದು ಫಾಲ್ ಸಿಗುತ್ತೆ, ಅದನ್ನು ತೋರಿಸ್ತೀನಿ ಬನ್ನಿ. ತುಂಬ ಸತಿ ಆಗ್ತಿದೆ, ಸ್ವಿಮ್ಮಿಂಗ್ ಮಾಡ್ಬಿಡೋದು ಇವಾಗ. ಮಾಡೋಣ ಬರೋದಕ್ಕೆ. ಬಿಸಿವಾಗ್ತಾ ಇದೆ, ಬಿಸ್ಕೆಟ್ ಇದೆ, ಬಿಸ್ಕೆಟ್ ತಿಂದು ಬಿಡೋಣ ಇವಾಗ. ಓಕೆ ದೇವ್ರೆ, ನನ್ನ ಮನೆಗೆ ಹೋಗುವವರೆಗೂ ಮಳೆ ಬರ್ದಿರಲಪ್ಪ. ಆಮೇಲೆ ಬೇಕಾದ್ರೆ ಬರಲಿ, ತೊಂದರೆ. ಕಬ್ಬಿನ ಗದ್ದೆಗಳು. ಸಬ್ಸ್ಕ್ರೈಬ್ ಮಾಡ್ರು.